సరి సరి మరి మరి మప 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 ద పద పద సద సద సరి మరి సదరి సద ప సద ప మద ప మరి ಚಂದ್ರಯ್ಯ, ನಿಮ್ ಇಬ್ರು ಮಕ್ಕಳು ಫೋನ್ ಮಾಡ್ತಾನೆ ಇದಾರೆ ಮಾರ್ರೆ. ಹೌದಾ? ಹಂಗಾದ್ರೆ ಮಾಡ್ಕೊಡು ಮಾಡ್ಕೊಡು. ಅಪ್ಪ, ನಾನು ಚಂದ್ರಹಾಸ. ನಾನು ಇವಳು ಬುಟ್ಟಿ ಎಲ್ಲ ನಾಳೆ ಊರಿಗೆ ಬರ್ತಾ ಇದ್ದೀವಿ. ಕೊರೋನಾ ಕಾರಣಕ್ಕೆ ಇಲ್ಲೆಲ್ಲ ಲಾಕ್ಡೌನ್ ಆಗಿದೆಯಲ್ಲ, ಅದಕ್ಕೆ. ಸೀನಾ, ನಾಳೆ ನನ್ನ ಮಗ ಊರಿಗೆ ಬರ್ತಿದ್ದಾನಂತೆ ಕಣೋ. ಆಯ್ತು ಆಯ್ತಾಯ್ತು. ಆಮೇಲೆ ಅಡಿಗೆ ಸಾವಿತ್ರಿಗೂ ಹೇಳಿಡು. ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ಅಷ್ಟು ದಿನನೂ ಅಡಿಗೆ ಮಾಡಬೇಕು ಅಂತಾನೂ ಹೇಳು. ಆಯ್ತಾಯ್ತಾಯ್ತಾಯ್ತು. ಎಷ್ಟು ವರ್ಷ ಆಯ್ತು ಮಾರಾಯ, ನಮ್ಮನೇಲಿ ಇವಳು ತೀರ್ಕೊಂಡು ಮಾಸ್ಕ ವೈಕುಂಠ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ಅವತ್ತು ಹೋದವನು ಇವತ್ತು ಬರ್ತಾ ಇದ್ದಾನೆ. ಸಚಿನ್ ಸಿಂಗ್ ಮಾಡ. ಯಾರು ಅತ್ಲ ಕಡೆ? ಅಪ್ಪ, ನಾನಪ್ಪ ಸತೀಶ. ಲಾಕ್ಡೌನ್ ಅಲ್ವಾ, ನಾನು ನನ್ನ ಫ್ಯಾಮಿಲಿ ಎಲ್ಲ ಊರಿಗೆ ಬರ್ತಾ ಇದ್ದೀವಿ. ಅಣ್ಣ ನಿಂಗೆ ಫೋನ್ ಮಾಡಿರ್ಬೇಕಲ್ವಾ? ಮಾವಯ್ಯ, ನಾವೆಲ್ಲ ಊರಿಗೆ ಬರ್ತಾ ಇದ್ದೀವಿ, ಅಡಿಗೆ ಸಾಮಾನೆಲ್ಲ ತರಿಸಿಟ್ಬಿಡಿ ಆಯ್ತಾ? ಅದೇ ಹೇಳಿದ್ರಲ್ಲ ಈರುಳ್ಳಿ ಅಂಗಡಿಯಲ್ಲಿ ಏನೋ ನಿಮ್ ಲೆಕ್ಕ ಇದೆ ಅಂತ, ಅಲ್ಲಿಂದಲೇ ಎಲ್ಲ ತರಿಸಿಟ್ಬಿಡಿ ಆಯ್ತಾ? ಆಯ್ತಾಯ್ತು. ಮೊಮ್ಮಕ್ಕಳು ಬರ್ತಿದಾವಲ್ವಾ? ಹೌದು, ಎಲ್ಲರೂ ಬರ್ತಿದ್ದೀವಿ. ಎಲ್ಲ ಬನ್ನಿ ಬನ್ನಿ ಆಯ್ತಾ? ಸೀನಾ, ಪುಟ್ಟಣ್ಣ ಬರ್ದೆ ಅದು ಯಾವ ಕಾಲ ಆಗಿತ್ತು ಮಾರಾಯ. ಅವನ ಮಕ್ಕಳನ್ನ ನಾ ಕಣ್ಣಲ್ಲಿ ಸದಾ ನೋಡ್ಲ. ಅದೆಂತದ ಕೊರೋನಾ ಅಂತ ಮಾರ್ರೆ? ಕೊರೋನಾ? ಹೌದು, ಚೀನಾ ದೇಶದಿಂದ ಬಂದುದಂತೆ. ಅವು ಹಾವು ಹಲ್ಲಿ ನರಿ ಹೆಗ್ನ ತಿಂತಾವಲ್ಲ, ಅದರಿಂದ ಬಂದುದಂತೆ. ಎಲ್ಲ ಬಂದ್ ಮಾಡ್ಬೇಕು ಅಂತ ಪಬ್ಲಿಕ್ ಆಗಿ ರಂಗಣ್ಣ ಹೇಳ್ತದಂತೆ. ನಮ್ಮನೆ ಪುಟ್ಟಿ ಹೇಳ್ತಿದ್ಲು. ಆಯ್ತಾಯ್ತು. ಅಲ್ಲ, ಚೀನಾ ಎಂತ ಬೇಕಾದ್ರೆ ತಿನ್ಸಾಯ್. ನಮ್ಮನೆ ಮಕ್ಕಳು ಮನೆಗ್ ಬರ್ತಿದಾವಲ್ಲ, ಅಟ್ಟೆ ಸಾಕು. ಸ
ಸಾವಿತ್ರಿ. ಓ ಸಾವಿತ್ರಿ. ನಾನು ಬಂದೆ ಬಂದೆ. ಹಾಯ್, ಎಂತ ಚಂದ್ರಯ್ಯ, ಬಹಳ ಹುರ್ಪಲ್ಲಿದ್ದೀರಲ್ಲ. ನಿಂಗ್ ಹೊಡಿತದೆ ಲಾಟ್ರಿ. ತಿನ್ನೆಂತ, ನಾಳೆ ನನ್ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮನೆಗೆ ಬರ್ತಿದ್ದಾರೆ, ನಿಂದೇ ಅಡಿಗೆ. ಒಂದೆರಡು ದಿನ ಅಲ್ಲ, ಎಷ್ಟು ದಿನ ಅಂತನೂ ಗೊತ್ತಿಲ್ಲ. ಮತ್ತೆ ಬಂದ್ಬಿಡು, ನಾನು ಈರುಳ್ಳಿಯವ್ರ ಅಂಗಡಿ ಹೋಗಿ ಸಾಮಾನಿಗೆ ಹೇಳಕ್ಕು ಬರ್ತೀನಿ. ಅವರು ರೋಗಕ್ಕೆ ಹೆದರಿ ಬರೋರು, ನಿಮಗ್ ಲಾಲಿ ಹಾಡಕ್ ಬರೋದಲ್ಲ, ನಂಗೆ ದುಡ್ಡು ಕೊಟ್ಟು ಮಾತ್ರ ಬರೋದು. ಹೋದ ಸತಿ ವೈದಿಕದಲ್ಲಿ ಹಾಲ್ ಹಾಕಿದಂಗ್ ಮಾಡೋಕ, ನಮಗ್ ಸಿಕ್ಕಿದವೆಲ್ಲ ಹೀಗಿದ್ದಾವೆ. ಎಲ್ಲ ಕೊಡ್ತಾರೆ, ಹೋಗಣ ಪಾಗಣ. ನನ್ ಮಕ್ಕಳು ಮನೆಗ್ ಬರ್ತಿದಾವೆ ಅಷ್ಟೇಯ. ಮತ್ತೆ ನೀ ಬಂದ್ಬಿಡು, ಮರಿಬೇಡ ಆಯ್ತಾ. ಬಡ್ಡಿಗಾಯ್ತು, ಹತ್ತು ದಿನ ಬಿಟ್ಟು ಸ್ವಲ್ಪ ಕೊಡ್ತೀನಿ. ಆಯ್ತು ಆಯ್ತು, ಬೇಗ ಕ್ಲಿಯರ್ ಮಾಡು ಮರಯ್ಯ. ವಾ ಚಂದ್ರು, ಭಾರಿ ಖುಷಿಲಿದ್ದೀಯಲ್ವಾ ಮರಯ್ಯ. ಈರುಳ್ಳಿಯವ್ರ ಅಂಗಡಿವರೆಗೆ ಹೋಗಿದ್ದೇನು ಕಾಣುತ್ತಲ್ವಾ, ಎಲ್ಲ ಬರ್ತಾರಂತಲ್ಲ ಮರಯ್ಯ ಮನೆಗೆ. ವೈದ್ಯ ಫೋನ್ ಮಾಡಿದ್ದು, ಕೊರೋನಾ ಬಂದಿದ್ಯಂತಲ್ಲ, ಎಲ್ಲ ಮನೆಗೆ ಬರ್ತಿದ್ದಾವೆ. ಆಯ್ತಾಯ್ತು, ಖುಷಿಯಾಗಿರು. ಚೆನ್ನಾಗಿದ್ದೀನಿ ಮಾವ. ಇನ್ ನೋಡ್ದೆ, ಎಷ್ಟು ಸಮಯ ಆಗಿತ್ತು. ಹೌದೌದು, ರಶ್ಮಿ ಇಷ್ಟು ಬೆಳೆದು ದೊಡ್ಡವಳಾಗ್ಬಿಟ್ಟಿದ್ದೀಯ. ಆಗ ಚಿಕ್ಕ ಪ್ರಾಯದ ಬಾಲು ಚಾದುರ್ರೆ, ಈಗ ಚದುರೇ ಹೋಗಿ ಕುದುರೆ ಆಗ್ಯಾಳೆ. ಅವಳಿಗೆ ಇಲ್ಲಿಗೆ ಬರ್ಲಿಕ್ಕೆ ಇಷ್ಟ ಇರ್ಲಿಲ್ಲ, ಅದಕ್ಕೆ ಕೋಪ. ಸಿಟ್ಟು ಎಂಥದಕ್ಕೆ ಪೊಟ್ಟಿ, ಸರಿ ಹೋಗ್ತಾಳೆ ಬಿಡಿ. ಶ್ರೀನಿವಾಸ ನೀನು ಬಂದ್ಯ, ಬಾ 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 ಬಾ. ಹೌದು ಅಣ್ಣಯ್ಯ, ಎಲ್ಲ ಹೋಟ್ಲು ಎಲ್ಲ ಬಂದು ಚಂದ್ರಹಾಸನ್ ಜೊತೆ ನೋಡ್ಕೊಂಡು ಕೇಳ್ಕೊಂಡು. ಬಾ ಬಾ ಮಾವಯ್ಯ, ನಾವು ಇಲ್ಲಿಗೆ ಬಂದಿದ್ದೀವಿ. ನೀವೆಲ್ಲ ಬಂದ್ರಲ್ಲ, ನಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಬನ್ನಿ ಬನ್ನಿ ಬನ್ನಿ. ಪುಟಾಣಿ ಏಜೆಂಟ್ ಒಂದು ಎರಡು. ಏ ಹೆಡ್ಯೂರ್ ನವ್ಯ, ಫೋಟೋ ತೋರಿಸಿದ್ನಲ್ಲ ಅಜ್ಜ ಕಂಡ್ರು, ಮಾತಾಡಿಸ್ಬೇಕು. ಇರ್ಲಿ ಬೇಡ ಪುಟಾಣ, ಗುಂಡ್ಕಲ್ಲನ್ನಾದ್ರೂ ಮಾತಾಡ್ಸೋ ಗುಂಡ್ಸ್ ನಾನು, ನಾ ಎಲ್ಲ ಸರಿ ಮಾಡ್ತೀನಿ. ಬನ್ನಿ ಬನ್ನಿ ಒಳಗೆ ಕೊಂಡು ಕೊಂಡು. ಏನಂದ್ರೆ ನಿಮ್ಮ ಹೆಸರು? ಸಾವಿತ್ರಿ ಅಂತ ಕಣೆ. ನೋಡಿ ಮಿಸ್ ಸಾವಿತ್ರಿ, ಈ COVID-19 ಟೈಮ್ ಅಲ್ಲಿ ಬರೀ ಕೈಯಲ್ಲೆಲ್ಲ ಕೆಲಸ ಮಾಡಬಾರ್ದು, ಕೈಗೆ ಗ್ಲೌಸ್ ಹಾಕೊಂಬೇಕು. ಗ್ಲೌಸ್ ಅಲ್ವೇ ಗ್ಲೌಸ್, ಆಸ್ಪತ್ರೆಯಲ್ಲಿ ಡಾಕ್ಟರ್ ನರ್ಸ್ ಎಲ್ಲ ಹಾಕೊಂಡಿರ್ತಾರಲ್ಲ ಕೈ ಚೀಲ, ಅದನ್ನ ಹಾಕೊಂಬೇಕು ಅಂತಿದ್ದಾಳೆ ನಮ್ ಸುಚ್ಚಿ. ನೋಡಿ ಬರೀ ಕೈಲೆಲ್ಲ ಕೆಲಸ ಮಾಡಿ ಡೇಂಜರ್ ನ ಸುಮ್ನೆ ಮೈ ಮೇಲೆ ಎಳ್ಕೊಂಡ್ಬಾರ್ದು. ಅಯ್ಯ ನಾ ಮಾಡೋದು ಹಿಂಗೆ, ಬೇಕಿದ್ರೆ ತಿನ್ನಿ ಬೇಡದಿದ್ರೆ ಬಿಡಿ. ಅಯ್ಯೋ ವಾಟ್ ನಾನ್ಸೆನ್ಸ್ ಆರ್ ಯು ಟಾಕಿಂಗ್. ಅಯ್ಯ
ನಾನೇನ್ ಬೇಕು ಅಂತ ಬಂದ, ಚಂದ್ರಯ್ಯ ಹೇಳಿದ್ರು ಅಂತ ಬಂದೆ. ನಿಮ್ ದಿಮಾಕಿದ್ರೆ ನಿಮ್ ಕೈಲಿತ್ತು, ತಸ್ಸು ಪುಸ್ಸು ಎಲ್ಲ ನನ್ನ ಹತ್ರ ನಡೆಯಲ್ಲ. ಬೇಕಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ ಅಷ್ಟೇ. ಆ ಮುದ್ಕುಂದೊಂದು ಚರೆ. ಅಯ್ಯೋ ನೋಡಿ ಅಕ್ಕ ಹೇಗ್ ಮಾತಾಡ್ತಾಳವಳು. ಹೋಗ್ಲಿ ಬಿಡೆ, ನಾವೇ ಮಾಡಿದ್ರಾಯ್ತು, ಸಿಟ್ಟು ಮಾಡಬೇಡ. ನನಗೆ ಈ ಕಟ್ಕೆ ಒಲೆಲೆಲ್ಲ ಅಡುಗೆ ಮಾಡಕ್ ಬರಲ್ಲ, ಎಲ್ಲ ಬರುತ್ತೆ, ನಾನು ಹೇಳ್ಕೊಡ್ತೀನಿ ನಡಿ. ಎಲ್ಲಿ ಹೊರಟಿಯೆ? ಅಡಿಗೆ ಆಯ್ತೇನೆ. ಅಯ್ಯೋ ನಿಮಗೂ ನಿಮ್ ಸಂಸಾರಕ್ಕೂ ದೊಡ್ಡ ನಮಸ್ಕಾರ. ಎಲ್ಲಿಂದ ಬರ್ತವೆ? ಎಂತಾಯ್ತೆ ಮಾರೇತ್ ಗೀತಿ, ಅವ್ಯ ಅಂತ ಹೇಳಿದ್ವು, ಇದೀಯ ಅಂತ ಕೇಳಿಸ್ಕೊಳ್ತೋ? ದೇವ್ರೇ ಬಲ್ಲ. ಇದೀನಿ ಸ್ಮಶಾನದಲ್ಲಿ, ಏನ್ ಪಾಪ ಮಾಡಿದ್ನೇನು? ಅದನ್ನ COVID-19 ಕೇಳು, ನಿನ್ನ ಅಜ್ಞಾನಿ ಅಪ್ಪನ್ ಕೇಳು. ಏನ್ರಿ ಈ ಕತ್ಲಲ್ಲಿ ಸಾಯ್ತಿದ್ದೀನಿ, ಎಲ್ ಹೋದ್ರಿ? ಎಂತ ಅಪ್ಪ ಇದು, ಯಾವಾಗ ನೋಡಿದ್ರು ಪವರ್ ಕಟ್ಟು. ಅಲ್ಲ ಅಣ್ಣಯ್ಯ, ಈ ಕತ್ಲಲ್ಲಿ ಹೆಂಗಿರ್ತಿ ಮಾರಾಯ? ಅಲ್ಲ ಒಂದು UPS ಹಾಕ್ಸೋದಲ್ಲ ಮಾರಾಯ ನಿನ್ಗೆ? ಅಲ್ಲ ನಾನು UPS ಹಾಕಿಸ್ಕೊಂಡು ಸೀರಿಯಸ್ ಸೆಟ್ ಹಾಕೊಂಡು ಯಕ್ಷಗಾನ ಮಾಡ್ಬೇಕಾ? ಹಳ್ತಾದಿಯೋ ಹಾಳಾದಿಯೋ ಅನ್ನೋ ಹಾಗೆ ಮುದುಕಿ ಸಿಂಗಾರ ಮಾಡ್ಕೊಂಡು ನಾ ಎಂತ ಮಾಡಕ್ಕ? ಅಲ್ಲ ನಾವಿರ್ಬೇಕಲ್ಲ ಹೇಳಿಗ, ಅದಕ್ಕೆ ನಾ ಎಂತ ಮಾಡ್ಲ? ನಾಗಂದಿಗೆ ಮೇಲೆ ನಾಲ್ಕು ಕ್ಯಾಂಡ್ಲ್ ತಂದಿಟ್ಟಿದ್ದೀನಿ, ಕರೆಂಟ್ ಹೋದ್ರೆ ಅದನ್ನ ಹಚ್ಕೊಂಡ್ರಾಯ್ತು. ನಮ್ ಕಿರ್ಕೋಡ್ ಮಂಜು ಹೇಳಿ, ಒಂದು UPS ಹಾಕ್ಸೋಣ. ಹಾಕ್ಸೋ ಅಲ್ಲ, ಮಕ್ಕಳಿಗೆ ಊರು ಹೊಸದು, ಮನೆ ಹೊಸದು, ಪಾಪ ಹೆದರ್ಕೊಳ್ತಾವೇನ? ರಾಮಸ್ಕಂದಂ ಹನುಮಂತಂ ಶ್ಲೋಕ ಹೇಳಿಸಿ, ನಿಮಗೆ ಗೊತ್ತಿದೆಯಲ್ಲ ಪಾಪ ಮಕ್ಕಳು. ಏನ್ ಊರೋ ಏನೋ, ನೆಟ್ವರ್ಕು ಇಲ್ಲ, ಎಲೆಕ್ಟ್ರಿಸಿಟಿನೂ ಇಲ್ಲ, ಇಟ್ಸ್ ಡಿಸ್ಗಸ್ಟಿಂಗ್ ಮ್ಯಾನ್. ಥೂ, ಅದೇ ಸಿಟ್ಟು. ನಿನ್ನ ಅಮ್ಮಮ್ಮ ನಿಂಗೆ ಎಲ್ಲ ಕೊಬ್ಬರಿ ಎಲ್ಲ ಕೊಟ್ಟು ಸಮಾಧಾನ ಮಾಡ್ತಿದ್ವಿ. ವಾಟ್ ಯು ಮೀನ್? ನೀವೇನು ಹೇಳ್ತಿದ್ರು ನನಗೆ ಅರ್ಥ ಆಗ್ತಿಲ್ಲ. ಅದೆಂಥದ್ದು ನೆಟ್ವರ್ಕ್ ಅಂದಿಯಲ್ಲ, ಹಂಗಂದ್ರೆ ಎಂತ? ನಾನು ಹಿಂಗೆ ಕೊಡ್ತೀನಿ. ಇಟ್ಸ್ ಆನ್ ಇಂಟರ್ನೆಟ್ ಥಿಂಗ್, ಇಲ್ಲಿ ನೆಟ್ವರ್ಕ್ ಸಿಗ್ತಿದೆ ನೋಡಿ ಕಡ್ಡಿ. ಅದೇ ಕಡ್ಡಿ ಅದ ನಮ್ಮ ಹೊಳೆ ಪಾವಟಿಗೆ ಹತ್ರ ಹೋದ್ರೆ ಎಷ್ಟು ಬೇಕಾದರೂ ಸಿಗತ್ತೆ. ನಮ್ಮೂರವರೆಲ್ಲ ಬಂದು ಅಲ್ಲೇ ಫೋನ್ ಮಾಡೋದು. ನಾಳೆ ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಆಯ್ತಾ? ಇದಕ್ಕೆಲ್ಲ ಸಿಟ್ಟು ಮಾಡ್ಕೋಬಾರ್ದು ಕೊರ್ದೆ. ಓ ಶ್ರೀನಿವಾಸ, ಎಲ್ಲ ಬಂದಿದ್ದೀವಂತಲ್ಲ, ಚಂದು ಭಾರಿ ಖುಷಿಯಲ್ಲಿದ್ದಾನೆ ಮಗಯ್ಯ. ಹೌದು, ಅದು ಎಂತ ಕೊರೋನ ಅಂತೆ, ನಮ್ಮ ಹೋಟ್ಲು ಬಾಗಿಲು ತೆಗೆಯುವಂಗೆ ಇಲ್ಲ. ಅದೊಂದು ಎಂತ ಕಾಯಿಲೆ ಮಗಯ್ಯ, ಸಿಂಗೇಗೆ ಮಠನೇ ಬಂದ್ ಮಾಡಿದಾಗಂತೆ. ಹೊರನಾಡು ಧರ್ಮಸ್ಥಳ ಎಲ್ಲ ಬಂದಂತೆ. ಭೂಮಿ ಮೇಲೆ ಮನುಷ್ಯನ ಆಸೆ ವಜ್ಜೆ ಆದರೆ ಪ್ರಕೃತಿ ಮಾತಿನೇ ಪಾಠ ಕಲಿಸ್ತಾಳೆ. ಕಾಲ ಯತಸ್ಮೈ ನಮಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿಂ ಸನ್ನಿಧಿಂ ಕುರು. ಏನ್ರಿ ಊರಿಗೆ ಬರ್ತಾ ಇರೋ ಹಾಗೆ ದಾನಶೂರ ಕರ್ಣ ಆಗ್ತಿದ್ದೀರಾ? ಯಾಕೆ, ಏನಾಯ್ತು? ಅದು ನಿನ್ನೆ ರಾತ್ರಿ UPS ತರೋ ಪ್ಲಾನ್ ಮಾಡ್ತಿದ್ರಲ್ಲ, ಅದ್ರಲ್ಲೇನಿದೆ? ಅದು ನೀವೊಬ್ರೆ ಯಾಕೆ ದುಡ್ಡು ಹಾಕ್ಬೇಕು?
ಅವರೆಲ್ಲ ಶೇರ್ ಹಾಕ್ಲಿಕ್ಕೆ ಹೇಳಿ ನೀವು. ಅಯ್ಯೋ ಹಂಗ ಕೇಳೋಣ ಬಿಡು. ಅವರೆಲ್ಲ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ವಾಪಸ್ ಹೋಗ್ಬೇಕಾದ್ರೆ ಯು ಪಿ ಎಸ್ ತಗೊಂಡು ಹೋಗ್ತೀನಿ. ಮಾವಯ್ಯಂಗ್ ಯಾಕ್ರಿ ಇವೆಲ್ಲ? ಸರಿ ನೋಡೋಣ ಬಿಡು, ಎಲ್ಲದಕ್ಕೂ ತಲೆ ಕೆಡಿಸ್ಕೋಬೇಡ, ಏನೋ ಒಂದು ಮಾಡೋಣ. ನಾವೆಲ್ಲ ಹೊಳೆ ಹತ್ರ ಪಾವುಟಿಗೆ ಹೋಗೋಣ. ನವ್ಯ ವಿದ್ಯುತ್. ನನ್ನ ಹೆಸರು ವಿದ್ಯುತ್ ಅಲ್ಲ, ಪ್ರದ್ಯುತ್. ವಿದ್ಯುತ್ ಅಂದ್ರೆ ಎಲೆಕ್ಟ್ರಿಸಿಟಿ. ನಾ ಕರಿಯದೆ ಹಂಗೆ ಕಣ. ಎಲ್ಲ ರೆಡಿಯಾಗಿ ಹೊಳೆ ಹತ್ರ ಹೋಗೋಣ. ಎಂತ ಚಂದ ಇದೆ ಗೊತ್ತಾ ಅಲ್ಲಿ? ಅಮ್ಮ ಎಲ್ಲ ಬೈದ್ರೆ? ನಿನ್ನ ಅಪ್ಪ ಅಮ್ಮನ ಒಪ್ಸಿ ಆಗಿದೆ. ಎಲ್ಲ ರೆಡಿ ಆಗ್ಬಿಡಿ. ಹಾ ಪುಟ್ಟಿ, ರಶ್ಮಿಯಲ್ಲಿ ರಶ್ಮಿ, ರಶ್ಮಿ ಹೊಳೆ ಹತ್ರ ಪಾವಟಿಗೆ ಹೋಗೋಣ. ಎಲ್ಲಿ ನಿನ್ ಮೊಬೈಲಿನ ಎಲ್ಲ ಕಟ್ಟಿ ಸಿಗುತ್ತೆ. ನಾನು ಅಂಗಳದಲ್ಲಿ ಕಾಯ್ತಾ ಇರ್ತೀನಿ. ಎಲ್ಲ ಬನ್ನಿ ಆಯ್ತಾ, ಎಲ್ಲ ಬನ್ನಿ. ಹಾ ಎಂತ ಪುಟ್ಟಿ, ಯಾವಾಗ್ಲೂ ಸಿಟ್ಟು ಮಾಡ್ಕೊಂಡಿರ್ತಿ. ಈ ರಶ್ಮಿ ಪುಟ್ಟಿದ್ ಏನಾದ್ರೂ ಮಾಡಿ ಸಿಟ್ಟು ಇಳಿಸ್ಲೇಬೇಕು. ಈ ಹೊಳೆಯಲ್ಲಿ ಫಿಶ್ ಉಂಟಾ? ಫಿಶು ಗಿಶು ಎಲ್ಲ ಅದೇ. ಹಾ ಫಿಶ್ ಅಂದ್ರೆ ಎಂತ? ಫಿಶ್ ಅಂದ್ರೆ ಮೀನು. ಓ ಅದ ಭಾರಿ ಅದೆ, ನಮ್ಮವರೆಲ್ಲ ಡೈನಮೈಟ್ ಹಾಕುದು ಅಲ್ಲಿಗೆ. ನೋಡ್ರ ಇದೇ ಹೊಳೆ, ನಾ ಹೇಳಿದ್ನಲ್ಲ ಇದೇ ಪಾವಟಿಗೆ. ವಾವ್, ಇಟ್ಸ್ ಅಮೇಜಿಂಗ್. ಮತ್ತ ಹನುಮಂತಂತರ ಮೂತಿ ಊದಿಸ್ಕೊಂಡ್ ಕೂತಿದ್ದೆ. ನಾ ಹೇಳುವ ನಿಂಗೆ, ಹೆಂಗಿದ್ಯೋ ವಿದ್ಯುತ್. ವಿದ್ಯುತ್ ಅಲ್ಲ ಪ್ರದ್ಯುತ್. ಎಂಥ ಒಂದ ರಶ್ಮಿ, ಇಲ್ಲೇ ಎಷ್ಟು ಬೇಕಾದ್ರೂ ಕಟ್ಟಿ ಸಿಗುತ್ತೆ. ನೀ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಕ, ಬಂದ್ರೆ ಹುಡುಗರ ಹೋಣ. ಇದೇ ಕಂಡ್ರ ಹೊಳೆ, ನಿಮ್ಮಪ್ಪ ಪುಟ್ಟಣ್ಣ ಹಣ್ಣಲ್ಲಿದ್ದಾಗ ಇಲ್ಲೇ ಸ್ನಾನ ಮಾಡ್ತಿದ್ದಿದ್ದು. ಪೋಂಕು ನಾ ಮಾಡುವಾಗ ಚಟ್ಟಿನೇ ಆಗ್ತಿರ್ಲಿಲ್ಲ. ಅಲ್ಲ ಚಟ್ಟಿ ಹಾಕ್ದೆ ಹೋದ್ರೆ ಎಂತ ಕಾಣತ್ತೆ ಹೇಳು? ಅಲ್ಗಾರ ಅಲ್ಲ ಕಣ, ಕುಂಬಳಿಕಾಯಿ. ಎಂತ ಹುಡುಗರು ಮಾರಾಯ. ಅಜ್ಜ ನೀ ಸಕ್ಕರ್ ಫನ್ನಿ ಫನ್ನಿ, ದಿನಾನು ಇಲ್ಲಿ ಕರ್ಕೊಂಬಾ. ಆಯ್ತು ಪುಟ್ಟ, ಈಗ ಮೇಲ್ ಹೋಗೋಣ, ನಾಲ್ಕು ಗಂಟೆ ತೋರಿಸ್ತೀನಿ. ಆಯ್ತಾ?
ಚಂದ್ರು, ವಾ ಚಂದ್ರು, ಚಂದ್ರು ವಾ ಚಂದ್ರು. ಯಾರು? ಅವನಿಲ್ಲ, ಪಾವಟಿಗೆ ಹೋಗಿದ್ದಾನೆ. ಓ ಗೋಪಾಲ್ ಬಾವ, ಆರಾಮ? ಕೊರೋನಾ ಬರೋವರಿಗೆ ಆರಾಮಯ್ಯ. ಚಂದ್ರು ಇಲ್ವಾ ಮನೇಲಿ? ನಿನ್ನ ಹತ್ರ ಒಂಚೂರು ಮಾತಾಡೋಕ್ಕಿತ್ತು. ಎಂತ ಬಾವ? ಎಂತಿಲ್ಲ, ಅದೆಲ್ಲ ಹೇಳ್ತೀನಿ, ಒಂಚೂರು ಉಪ್ಪರಿಗೆ ಬಾ. ಅಲ್ಲ ಅಂದೆಂತಿಲ್ಲ, ಕೊರೋನಾ ಬಂದಿದ್ರಿಂದ ಎಲ್ಲ ಬಂದಿದ್ದೀರಿ. ನಾನು ನಿಮ್ಮ ತಾಯಿ ತೀರ್ಕೊಂಡಾಗಲೇ ಹೇಳೋಣ ಅಂತಿದ್ದೆ, ಆದರೆ ಸಾವಿನ ಮನೇಲಿ ಯಾಕೆ ಅಂತ ಸುಮ್ಮನಾದೆ. ಮ್ಯಾಟ್ರೋ, ಒಂದ್ಸತಿ ನೀವೆಲ್ಲ ಪಾಲ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಕಾಣುತ್ತೆ. ದಿನಕ್ಕೊಂದೊಂದು ರೋಗ ಬೇರೆ ಬರ್ತಿದೆ, ಚಂದ್ರಿಗೂ ವಯಸ್ಸಾಗಿದೆ. ಯೋಚನೆ ಮಾಡಿ, ಇದೇನಿಲ್ಲ ಅದರಲ್ಲಿ. ಕಡ್ಡಿ ಎಲ್ಲ ಸಿಕ್ತಾ? ಎಲ್ಲ ಮಾತಾಡ್ಕೊಂಡ್ಯ? ಯು ಸೋ ಇಂಟ್ರೆಸ್ಟಿಂಗ್ ಅಜ್ಜ. ನನ್ನ ಅಪ್ಪನ ಬಗ್ಗೆನೂ ಏನಾದರೂ ಕತೆ ಹೇಳಿ, ಅವ್ರ ಚೈಲ್ಡ್ಹುಡ್ಡು ಸಣ್ಣಲ್ಲಿರ್ಬೇಕಾದ್ರೆ. ನನ್ನ ಮಗು ಚಂದ್ರಹಾಸ ಅಂದ್ರೆ ಇಲ್ಲದ ಪ್ರೀತಿ. ಅವನು ಸಣ್ಣವನಿದ್ದಾಗ ಶಾಲೆಯಲ್ಲಿ ಒಂದು ವರ್ಷ ಡುಂಕಿ ಹೊಡೆದ. ಅವನಮ್ಮಂಗೆ ಹಾಸಾಗಿದ್ದಾನೆ ಅಂತ ಸುಳ್ಳು ಹೇಳಿದೆ. ಆಮೇಲೆ ಮಾತ್ರ ಕಾಲು ಹಿಡ್ಕೊಂಡು ಹಾಸ ಮಾಡಿಸ್ದೆ. ಚಂದ್ರಹಾಸ ಪಗಡೆ ಆಟ ಆಡ್ತಾ ಕೂತಾಗ ಬೇಕಂತಲೇ ನಾ ಸೋಲ್ತಿದ್ದೆ. ನಂಗೆ ಅವನು ಅಂದ್ರೆ ಅಷ್ಟಿಷ್ಟ. ಎಷ್ಟು ಪ್ರೀತಿ ಮಾಡ್ತೀರ ನೀವು ಮಕ್ಕಳನ್ನ? ಮತ್ತೆ ಬೇರೆ ಏನಾದ್ರೂ? ಚಂದ್ರಹಾಸ ಒಂದ್ಸರಿ ಇದೇ ನದಿನಲ್ಲಿ ನೆರೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದ. ನಾನೇ ಈಜ್ಕೊಂಡು ಹೋಗಿ ಇದೇ ಎರಡು ಕೈನಲ್ಲಿ ಅವನನ್ನು ಎತ್ಕೊಂಡ್ಬಂದಿದ್ದೆ. ಅವತ್ತು ಆ ಶಕ್ತಿ ಅದು ಹೇಗೆ ಬಂತು ನನಗೆ, ಇವತ್ತಿಗೂ ಆಶ್ಚರ್ಯ. ಚಂದ್ರಹಾಸ ಚಂದ್ರಹಾಸನೇ. ಸಿಂಪ್ಲಿ ಸೂಪರ್ ಅಜ್ಜ, ನೀವು ನಿಜವಾಗ್ಲೂ ಇಷ್ಟ ಆದ್ರಿ. ಗೋಪಾಲಣ್ಣ, ನನ್ನ ಸೋದ್ರ ಸಂಬಂಧಿನೇ ಇರ್ಬೋದು, ಆದ್ರೂ ಇದ್ಯಾಕೋ ಸರಿ ಕಾಣಿಸ್ತಿಲ್ಲ ಕಣ್ರಿ. ಇಲ್ಲ ಕಣ್ರಿ, ಪಾಲ್ ಮಾಡೋದೇ ಒಳ್ಳೆ. ಈ ಕೊರೋನಾ ಎಫೆಕ್ಟ್ ಬೇರೆ, ಎಷ್ಟು ದಿನನೋ ಏನೋ ಗೊತ್ತಿಲ್ಲ. ಅಲ್ಲದೆ ಬಿಸ್ನೆಸ್ ಬೇರೆ, ಮೊದಲಿನ ಸ್ಥಿತಿಗೆ ಬರೋದು ಅನುಮಾನ. ಹೇಗೆ ಸತೀಶನ್ ಕೆಲಸ ಹೋಗೋದು ಗ್ಯಾರಂಟಿನೇ. ಯಾಕೆ ಇಮ್ಯಾಜಿನೇಷನ್ ಮಾಡ್ಕೊಬೇಕು ನಾವು? ನೋಡೋಣ, ತಡೀರಿ. ಮಾವಯ್ಯನ್ನ ನೋಡಿದ್ರೇನೆ ಬೇಜಾರಾಗುತ್ತೆ. ಇಲ್ಲ ಕಣೆ, ಪಾಲ್ ಮಾಡೋದೇ ಒಳ್ಳೇದು. ಅವರಿಗೆಲ್ಲ ಮಾತಾಡಿ ನಾನು ಕನ್ವಿನ್ಸ್ ಮಾಡ್ತೀನಿ. ಮಕ್ಕಳೇ, ನಾನಿವತ್ತೆಲ್ಲ ಭಜನೆ ಹೇಳ್ಕೊಡ್ತೀನಿ ತಗ. ಓ ಪುಟ್ಟಣ್ಣ, ಕಿರ್ಕೋಡ್ ಮಂಜುಗೆ ಹೇಳಿ ಯು ಪಿ ಎಸ್ ಹಾಕಿಸ್ತೀನಿ ಅಂತಿದ್ಯಲ್ಲ, ಎಂತಾಯ್ತು? ಹೌದಾ? ನಾಲ್ಕು ದಿನಕ್ಕೆ ಎಂತಕ್ಕೆ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ದೆಪ್ಪ. ನಿಂದಿಷ್ಟೇ ಕತೆ. ನಿಮ್ಮ ಅಪ್ಪಿಂದ್ರಿಗೆ ನಮ್ಮ ಅಪ್ಪ ಹೀಗೆ ಕೂರಿಸ್ಕೊಂಡು ಭಜನೆ ಹೇಳ್ಕೊಡ್ತಿದ್ದ. ಈಗ ನಾನು ನಿಮಗೆ ಅದೇ ರೀತಿ ಭಜನೆ ಹೇಳ್ಕೊಡ್ತೀನಿ. ವಾವ್, ಸಕ್ಕತ್ತಾಗಿದೆ ಕಾನ್ಸೆಪ್ಟು, ಒಂದು ಶಾರ್ಟ್ ಮೂವಿ ಮಾಡೋಣ ವಾ. ಎಂತೂ ಬೇಕಾದ್ರೆ ಮಾಡ್ಕ. ಹಾಡು.
ಪೋಗೋಣ ಬಾರೋ ರಂಗ ಕೂಳಿಯ ಮೂನ ತೀರದಲ್ಲಿ ಆಡ ಪೋಗೋಣ ಬಾರೋ ರಂಗ ಕೂಳಿಯ ಮೂನ ತೀರದಲ್ಲಿ ಚಿನ್ನಿ ಕೋಲು ಚೆಂಡು ಬುಗರಿ ಚಿನ್ನಿ ಕೋಲು ಚೆಂಡು ಬುಗರಿ ಬಣ್ಣ ಬಣ್ಣದ ಆಟಗಳನ್ನು ಆಡ ಪೋಗೋಣ ಬಾರೋ ರಂಗ ಕೂಡಿಯ ಮೂನ ತೀರದಲ್ಲಿ ಆಡ ಪೋಗೋಣ ಬಾರೋ ರಂಗ ಆ ಇದರಲ್ಲಿ ಯಾರಿಗೂ ಅನ್ಯಾಯಕ್ಕಾಗದು. ಶ್ರೀನಿವಾಸನ್ನು ನಾ ಬಿಡಲ್ಲ. ಸಮ ಮೂರ್ಪಾಲು ಮಾಡಿದರೆ 4 ಎಕರೆ ತೋಟ, 2 ಎಕರೆ ಗದ್ದೆ ಒಬ್ಬೊಬ್ಬರಿಗೆ ಬರ್ತದೆ. ಅಲ್ಲ ಅಲ್ಲ ಸಾರು, ಅಣ್ಣ ಬಿಟ್ಟು ಮಾಡು ನಂಗೇನು ಸರಿ ಕಾಣಲ. ಅಲ್ಲ ಅಣ್ಣ ಹಿಂಗೆ ಅವನಿಗೆ ಎಂತಕ್ಕ ವಾನಪ್ರಸ್ಥಕ್ಕೆ ಹೋಗೋನಿಗೆ? ಅಲ್ಲ ಹಂಗಲ್ಲ, ಮನೆ ಮನೆ ಹೇಗೆ ಪಾಲ್ ಮಾಡೋದು? ಮನೆ ಸುದ್ದಿಗೆ ಹೋಗ್ಬೇಡಿ, ಅದಕ್ಕೆ 108 ತಾಪತ್ರೆ ಅದೆ, ಎಂಡಮೆಂಟು ತಸ್ತಿಕು ಹಾಳು ಮೂಳು ಅಂತ. ಪೂಜೆ ಭಟ್ರಿಗೆ ಕೊಡೋದೇ ಕಷ್ಟ. ಅಲ್ಲ ಸರಿ, ಆದ್ರೆ ಈ ಸಿಚುವೇಶನ್ನಲ್ಲಿ ಅಪ್ಪನಿಗೆ ಹೇಳೋದು ಹೇಗೆ ಅಂತ? ಎಲ್ಲ ನಾ ಮಾಡ್ತೀನಿ, ಅದು ಹೇಳೋಕ್ಕೂ ಒಂದು ಕ್ರಮ ಅದೇ. ಓ ಸುಚರಿತಾ. ಹಲೋ ಹೇಳೆ. ಮುಂಬೈಯಲ್ಲಿ ಹೇಗಿದೆ ಕರೋನಾ? ದಿವಸ ಹೋದಂಗೂ ಜಾಸ್ತಿ ಆಗ್ತಿದೆ ಕಣೆ. ಮೊದ್ಲೆಲ್ಲ ಫಾರಿನ್ ಇಂದ ಬಂದವ್ರ ಹತ್ರದಿಂದ ಮಾತ್ರ ಬರೋದು ಅಂತಿತ್ತು, ಈಗ ಹಾಗಲ್ಲ ನೋಡು. ಎಲ್ಲಿ ಎಲ್ಲಿಂದ ಹೇಗ್ ಬರುತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಬ್ಯಾಡ್ ಟೈಮ್ ಬಂದ್ಬಿಡ್ತಲ್ವಾ? ಅಲ್ಲ ವಯಸ್ಸಾದವರಿಗೆ ಫಸ್ಟ್ ಬರೋದಂತೆ ಕಣೆ. ಏ ನಿಮ್ ಮಾವಂಗೂ ವಯಸ್ಸಾಗಿದ್ಯಲ್ವಾ? ಜಾಗ್ರತೆ ಕಣೆ, ಮುದುಕರಿಂದಾನೆ ಹರಡೋದು. ಮಕ್ಕಳು ಜಾಗ್ರತೆ ಕಣೆ. ಅಲ್ಲೆಲ್ಲ ಹೇಗಿದ್ಯಾ ಪೊಸಿಷನ್? ನಾವು ಊರಿಗೆ ಬಂದಿದ್ದೀವಲ್ಲ, ಇಲ್ಲಿ ಸದ್ಯಕ್ಕಿಲ್ಲ, ಮುಂದೇನೋ ಗೊತ್ತಿಲ್ಲ. ಸದ್ಯ ಬರೋದ್ ಬೇಡ ಮಾರಾಯ್ತಿ. ಮಕ್ಕಳು ಜಾಗ್ರತೆ, ಹುಷಾರಾಗಿ ನೋಡ್ಕೋ. ಬಾಯ್. ಆಯ್ತಾ? ಬಾಯ್ ಬಾಯ್. ಮನುಷ್ಯ ಅಂತ ಆದ ಮೇಲೆ ಕಾಲಧರ್ಮವನ್ನ ಎಲ್ಲರೂ ಪಾಲಿಸಲೇಬೇಕು ಕಣಯ್ಯ. ಬಾಲ್ಯ ಕೌಮಾರ್ಯ ವಾನಪ್ರಸ್ಥ ಆಗೋ ಕಾಲಕ್ಕೆಲ್ಲ ಆಗ್ಲೇಬೇಕು. ಮತ್ ಮಕ್ಕಳು ಹೊಡೆದಾಡ್ಕೊಂಡು ಸಾಯೋಕ್ಕಿಂತ ಈಗ್ಲೇ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪಗರಿಗೆ ಅಂತ ಅವರವರ ಪ್ರಾಪ್ತಿ ಅವರದ್ದು. ಯೋಚನೆ ಮಾಡು. ಒಂದು ಡಿಸೈಡ್ ತಗೊಳಕ್ಕೆ ಇದಕ್ಕಿಂತ ಬೇರೆ ಸಮಯ ಇಲ್ಲ ಅಂತ ಕಾಣುತ್ತೆ. ಸದಾಶಿವ ಕಾಯ್ತಾನೆ ಕಣಯ್ಯ, ನಾನೇನು ಮಾಡಿದ ಅಭಿಷೇಕ ಕಡಿಮೆನೆ. ಈಗ ನಾನೊಂದು ಮಾತು ಹೇಳ, ನಾನು ಇಲ್ಲಿವರೆಗೂ ನಿಮ್ಮ ಮಾತನ್ನು ಕೇಳಿಸ್ಕೊಳ್ಳೋಣ ಅಂತ ಸುಮ್ಮನಿದ್ದೆ. ನಾನು ಸದಾಶಿವನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನೀವು ಹೇಳೋಕ್ಕೂ ಮೊದಲೇನೆ ಸಂಕಲ್ಪ ಮಾಡಿ ಆಗಿತ್ತು. ನಿಮ್ಮ ಮಾತು ಮೀರಲ್ಲ ಕಂಡ್ರಯ್ಯ. Thank you.
ನೋಡ್ಲೇ ಇಲ್ಲ, ಎಲ್ಲ ನಮ್ ಕಾಲಕ್ಕೆ ಆಗೋಯ್ತು. ಬರ್ಲಿಲ್ಲ ಅಂದ್ರೆ ಪೂರ್ತಿ ಆಟ ಮುಗಿಯುತ್ತೆ, ಬನ್ರಿ ಒಳಗಡೆ. ಇಲ್ಲ ಅಮ್ಮ, ನೀನ್ ಹೋಗು. ಏಯ್ ಬನ್ರೋ ರಾಸ್ಕಲ್. ಯಾಕ್ ಚಿಕ್ಕಮ್ಮ ಆಡ್ಕೊಂಡ್ಲಿ ಬಿಡಿ. ನೀನ್ ಯಾವಳೆ ಹೇಳಕ್ಕೆ, ನನ್ ಮಕ್ಳು ನನ್ನ ಇಷ್ಟ, ಬನ್ರು ನೀವು. ಮತ್ತು ಆಟ ಆಡ್ಬೋದು, ನೀವು ಹೋಗಿ. ಇಲ್ಲಿವರೆಗೆ ಫ್ರೀ ಬಿಟ್ಟಿದ್ದಾಯ್ತು, ಇನ್ ಅಜ್ಜನ ಹತ್ರ ಹೋಗಕ್ಕೂಡ್ದು, ಅಜ್ಜನ್ ಮುಟ್ಟಕ್ಕೂಡ್ದು. ಒಂದ್ ವೇಳೆ ಮುಟ್ಟಿದ್ರಿ ಅಂದ್ರೆ ಆ ರೂಮಲ್ಲಿ ಹಾಕಿ ಕೂಡ ಹಾಕ್ತೀನಿ. ಯಾಕೆ ಚಿಕ್ಕಮ್ಮ ಹೀಗಾಡ್ತೀರಾ? ಹೌದೇ ಹೌದು, ಬಂದಿರೋದು ಕರೋನಾ, ಹೂವಿನ ತೇರಲ್ಲ. ಇಲ್ಲಿ ಯಾರಿಗೆ ಕೊರೋನಾ ಬಂದಿದೆ ಅದನ್ ಬಾಯ್ಬಿಟ್ ಬೇರೆ ಹೇಳ್ಬೇಕಾ? ನಮ್ ಪ್ರಿಕಾಷನರಿ ನಾವ್ ತಗೊಳ್ಬೇಕು. ಏನಕ್ಕೊಳ್ಳೆ ಅನ್ಎಜುಕೇಟೆಡ್ ತರ ಆಡ್ತಿರಲ್ಲ. ಸುಚಿ ಹೇಳೋದು ಸರಿಯಾಗಿದೆ ಕಣೆ ಪುಟಿ. ನೀನು ಅಜ್ಜನ ಹತ್ರ ಹೋಗ್ಬೇಡ, ಅಜ್ಜನ ಮುಟ್ಟಬೇಡ. ತಲೆ ಹರಟೆ. ವಾಟ್ ದ ಹೆಲ್, ಏನ್ ನಡೀತಾ ಇದೆ ಇಲ್ಲಿ? ದಿಸ್ ಇಸ್ ಟೂ ಮಚ್. ಹೆಚ್ಚಿಗೆ ಮಾತಾಡ್ಬೇಡ, ದೊಡ್ಡವ್ರು ಹೇಳ್ದಂಗೆ ಕೇಳ್ಬೇಕು. ಏನ್ರ ಮಂಗಂತರ ಮುಖಕ್ಕೆ ಅಂತ ಕಟ್ಕೊಂಡಿದ್ದೀರಲ್ಲ, ಹೊಳೆ ಹತ್ರ ಪಾವುಟಿಕೆಗೆ ಹೋಗೋಣ ಅಲ್ಲಿ. ಅಮ್ಮ ಹೇಳಿಲ್ಲಲ್ಲ ಅಜ್ಜನ್ ಮುಟ್ಬಾರ್ದು ಅಂತ. ಓಡು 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 ಓಡು. ವೈದೇಹಿ, ಉದ್ದಿನ ಬೇಳೆ ಇಲ್ಲ ಅಂತ ಹೇಳಿ ನೀರುಳ್ಳಿಯವ್ರ ಅಂಗಡಿಲಿ ಲೆಕ್ಕಕ್ಕೆ ಬರ್ಕೊಳಕ್ ಹೇಳಿದ್ದೀನಿ, ಅದನ್ನ ತಂಕೊಳ್ಳಿ. ಉದ್ದಿನ ಬೇಳೆ ಇಲ್ಲಿದ್ರೆ ಅಡ್ಡಿಲ್ಲ, ನಮ್ ಜೀವ ಮುಖ್ಯ ಈಗ. ನಾನು ನಾಳೆಯಿಂದ ಪೂಜೆಗೆ ಬರೋದಿಲ್ಲ, ಬೇಜಾಗ್ ಮಾಡ್ಕೊಬೇಡ. ಫಸ್ಟ್ ಆಫ್ ಆಲ್ ಮಾಸ್ಕ್ನ ನಾವೆಲ್ಲರೂ ಕಂಪಲ್ಸರಿ ಹಾಕೊಬೇಕು. ರೋಗಿ ಮುಟ್ಟಿದ ವಸ್ತುಗಳನ್ನ ನಾವೆಲ್ಲರೂ ಮುಟ್ಟಿದ್ರೆ ಸ್ಯಾನಿಟೈಸರ್ನ ಹಾಕಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಬೇಕು. ರೋಗಿ ನಮ್ಮನೆಯಲ್ಲೇ ಇರೋದ್ರಿಂದಾಗಿ ಅವ್ರು ಮುಟ್ಟಿದ ವಸ್ತು ನಾವೆಲ್ಲ ಮುಟ್ಟಬಾರ್ದು. ಈ ಮೂರು ರೂಲ್ಸ್ನು ನಾವೆಲ್ಲ ಫಾಲೋ ಮಾಡಬೇಕು. ಇಲ್ಲ
ಇಲ್ಲೇನ್ ನಡೀತಾ ಇದೆ ಅಂತ ಅರ್ಥ ಆಗದೆ ಇರೋಷ್ಟು ಸಣ್ಣವಳ್ ನಾನಲ್ಲ. ಆದ್ರೆ ನನ್ ಕೈಲಿ ಏನೂ ಮಾಡಕ್ಕಾಗ್ತಿಲ್ಲ. ನಮ್ಮನ್ ಹೆಲ್ಪ್ಲೆಸ್ ಆಗಿ ಮಾಡ್ತಿರೋದೇ ಈಗಿನ ಸಿಚುವೇಶನ್ ಕ್ರಿಯಾಲಿಟಿ. ಸಾರಿ ಅಜ್ಜ. ಇಷ್ಟು ವಿಚಾರ ತೋರಿಸಿದಾರ ಕಣಯ್ಯ, ಇದು ನಿಂಗೆ ಒಪ್ಪಿಗೆನಾ? ಶ್ರೀನಿವಾಸ್ ಚಿಕ್ಕಪ್ಪ ನಿಂದು? ಎಲ್ಲಿ ಹಾಕು ಕೈಯ ಸೈನು? ಎಂತಿಲ್ಲ, ಈ ಆಸ್ತಿ ಪಾಲಿನ ಪತ್ರಕ್ಕೆ ಸೈನ್ ಹಾಕ್ಬೇಕಾದ್ರೆ ನಾನ್ ಮುಟ್ಟಿದ ಪೆನ್ ಆಗತ್ತಲ್ವಾ? ನೋಡು ಚಂದ್ರಹಾಸ, ನಾನ್ ನಿಮಗೇನು ತೊಂದರೆ ಕೊಡಲ್ಲ. ಈ ರೋಗ ಪಾಗ ಎಲ್ಲ ಮುಗಿಯೋವರಿಗೆ ಬರ್ಲ. ಪುಟ್ಟಣ್ಣ ಬರ್ಲ. ಇನ್ನು ಇದೇ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಿ ಮೋದಿಯವರು ಕೊರೋನಾ ಸಂಕಷ್ಟದ ಸಮಯದಲ್ಲಿ ವಯೋವೃದ್ಧರನ್ನ ಕಾಳಜಿ ಮಾಡಬೇಕು ಅಂತ ತಿಳಿಸಿದ್ರು. ಅವರು ಮನ್ ಕಿ ಬಾತ್ ನಲ್ಲಿ ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಇದಕ್ಕೆ ಪೂರಕವೆಂಬಂತೆ ಉಡುಪಿ ಮತ್ತು ಪುತ್ತೂರಿನ ಹಿರಿಯ ನಾಗರಿಕರಿಗೆ ಮೋದಿಯವರು ಸ್ವತಃ ದೂರವಾಣಿ ಕರೆ ಮಾಡಿ ಯೋಗಕ್ಷೇಮ ವಿಚಾರಿಸಿದ್ರು. ಮೋದಿಯವರ ಆಕಸ್ಮಿಕ ಕರೆಯಿಂದ ವಯೋವೃದ್ಧರು ಸಂತಸಗೊಂಡ್ರು. ವೆರಿಕೋಸ್ ವೀನ್ಸ್ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ? ಖ್ಯಾತ ಆಯುರ್ವೇದ ತಜ್ಞರಾದ ಡಾಕ್ಟರ್ ಎಂ ವಿ ಉರಾಳಿ ಅವರಿಂದ ಶಸ್ತ್ರಚಿಕಿತ್ಸೆ ರಹಿತ ಆಯುರ್ವೇದ ಚಿಕಿತ್ಸೆ ನಿಮಗಾಗಿ. ಡಾಕ್ಟರ್ ಉರಾಳ್ಸ್ ವೆರಿಕೋಸ್ ವೀನ್ಸ್ ಆಯುರ್ವೇದ ಕ್ಯೂರ್ ಕ್ಲಿನಿಕ್ ಶೃಂಗೇರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8310191364 ಅಥವಾ ಡೌನ್ಲೋಡ್ ಉರಾಳ್ಸ್ ಆಪ್.